ಹೇ ಗಾಯ್ಸ್, ನಮಸ್ಕಾರ ಎಲ್ರಿಗೂ. ವೆಲ್ಕಮ್ ಬ್ಯಾಕ್ ಟು DMG ವ್ಲಾಗ್ಸ್. ನಾನು ದೇವಿ. ಇದು ಫುಲ್ 8 ಮಿನಿಟ್ಸ್ ಒಂದು ವಿಡಿಯೋ ಮಾಡಿದ್ದೆ ಅವಳ ಕರ್ಕೊಂಡು ಹೋಗ್ಬೇಕಾದ್ರೆ. ಆ ವಿಡಿಯೋ ರೆಕಾರ್ಡೇ ಆಗಿಲ್ಲ, ರೆಕಾರ್ಡೇ ಆಪ್ಷನ್ನೇ ಓದ್ತಿಲ್ಲ ನಾನು. ಒಂದು ಮಾತಾಡಿದ್ದೆಲ್ಲ ಹೋಗಿ ಅದಾದ್ಮೇಲೆ ಮಧ್ಯದಲ್ಲಿ ಇನ್ನೊಂದು ವಿಡಿಯೋ ಮಾತಾಡಿದ್ದೀನಿ, ಅದನ್ನ ಅಟ್ಯಾಚ್ ಮಾಡ್ತೀನಿ ನೋಡಿ. ಸೊ ಬೇಸಿಕಲಿ ಎಲ್ಸನ್ನ ಗ್ರೂಮಿಂಗ್ ಕರ್ಕೊಂಡು ಹೋಗೋಕ್ಕೆ ಅಂತ ಹೋಗ್ತಾ ಇದ್ವಿ. ಆ ವ್ಲಾಗಿದ್ದು. ಸೊ ಅವಳಿಗೆ ಅಯ್ಯೋ ಎಲ್ಲ ಹೊಟ್ಟೋಗಿದೆ, ಬೇಜಾರಾಗ್ತಿದೆ, ನಂಗೆ ಮಾತಾಡೋಕ್ಕೆ ಮನಸ್ಸಾಗ್ತಿಲ್ಲ. ಎನಿವೆ ಕಂಟಿನ್ಯೂ ಮಾಡೋಣ. ಏನೇನು ಹೇಳಿದ್ದೀನಿ ಅಂತ ಗೊತ್ತು, ಹಂಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಅದೇ ಅದು ಫಸ್ಟು ಏನೇನು ಹೇಳಿದ್ದೀವಿ ಅಂದರೆ ಮೋಸ್ಟ್ಲಿ ಒಂಥರ ಚೆನ್ನಾಗಿ ಬಂದಿತ್ತದು. ಮಾತಾಡಿರೋದೆಲ್ಲ ಹೊಟ್ಟೋಗೆ ಆಗಿದೆ, ಮೈಂಡೇ ಓಡ್ತಾ ಇಲ್ಲ ಇವಾಗ. ಓಕೆ, ವಾಶ್ ಮಾಡೋದು ಯೂಶ್ವಲಿ ನಾವು ಅದು ಫ್ಲಿಪ್ ಆಗ್ತೈತೆ ಸಂಜು, ಅದು ಫ್ಲಿಪ್ ಆಗ್ತೈತೆ. ಅದರದ್ದೇ ಟಚ್ ನೋಡಲ್ಲಿ, ಅದೇ ಫ್ಲಿಪ್ ಆಗ್ತೈತೆ. ಸರಿ ಫಿಕ್ಸ್ ಮಾಡಿಲ್ಲ ಅವನು. ನೋಡಿ ಆಯ್ತು, ನಾನು ಹಂಗೆ ವ್ಲಾಗ್ ಮಾಡ್ಕೊಂಡು ಮನೆಗೆ ಹೋಗಿ ಮತ್ತೆ ವಾಪಸ್ ರಿಟರ್ನ್ ಹೋಗ್ತಾ ಇದ್ದೀವಿ ಇವಾಗ. ಓಕೆ, ಈಗ ನೀಟಾಗಿ ಹೇಳೋಕ್ಕೆ ಟ್ರೈ ಮಾಡ್ತೀನಿ ಒನ್ ಬೈ ಒನ್ನು. ಎಲ್ಸನ್ಗೆ ಯೂಶ್ವಲಿ ನಾವು ಗ್ರೂಮಿಂಗ್, ಪ್ರಾಪರ್ ಗ್ರೂಮಿಂಗ್ ಅಂದರೆ ಏನೇನು ಕವರ್ ಆಗುತ್ತೆ ಸಂಜೆ? ಗ್ರೂಮಿಂಗ್ ಅಂದರೆ ಫಸ್ಟು ಒಂದು ತಕ್ಷಣ ಗ್ರೂಮಿಂಗ ಸ್ಪಾ. ಎಕ್ಸ್ಪ್ಲೇನ್ ಬೋತ್. ಗ್ರೂಮಿಂಗ್ ಬೇರೆ, ಸ್ಪಾ ಬೇರೆ, ಜನರಲ್ ವಾಶ್ ಬೇರೆ. ಜನರಲ್ ವಾಶ್ ಬೇರೆ, ಸ್ಪಾ ಬೇರೆ, ಗ್ರೂಮಿಂಗ್ ಬೇರೆ. ಗ್ರೂಮಿಂಗ್ ಅಂದ್ರೆ ಹೇರ್ ಕಟ್. ಓಕೆ, ಗ್ರೂಮಿಂಗ್ ಅಂದ್ರೆ ಹೇರ್ ಕಟ್ ಸ್ಟೈಲಿಂಗ್ ಇರುತ್ತೆ. ಜನರಲ್ ವಾಶ್ ಅಲ್ಲಿ ಏನು ಇರಲ್ಲ, ಬರೀ ವಾಶ್ ಮಾಡಿ ಕಳಿಸ್ತಾರೆ. ಜನರಲ್ ವಾಶ್ ಅಲ್ಲಿ ಜಸ್ಟ್ ವಾಶ್ ಮಾಡಿ ಶಾಂಪೂ ಕಂಡೀಷನರ್ ಹಾಕಿ ಡ್ರೈ ಮಾಡಿ ವಾಶ್ ಮಾಡಿ ಕಳಿಸ್ತಾರೆ. ಕೂದಲು ಬಾಚಿ ಉಗುರು ಕಟ್ ಮಾಡಿ ಸ್ಯಾನಿಟರಿ ಟ್ರಿಮ್ಸ್ ಇರುತ್ತೆ. ಅಷ್ಟೇ ಮಾಡ್ತಾರೆ. ದಟ್ ಈಸ್ ಜನರಲ್ ವಾಶ್. ಇನ್ನೊಂದು ಫುಲ್ ಸ್ಪಾ, ಇನ್ನೊಂದು ಗ್ರೂಮಿಂಗ್ ಅಂದ್ರೆ ಹೇರ್ ಕಟ್ ಇರುತ್ತೆ. ಹೇರ್ ಕಟ್ ಜನರಲ್ ವಾಶ್ ಅಲ್ಲಿ ಇರೋದೆಲ್ಲ ಇರುತ್ತೆ, ಪ್ಲಸ್ ಹೇರ್ ಕಟ್, ಹೇರ್ ಸ್ಟೈಲ್ ಪ್ಲಸ್ ಜನರಲ್ ವಾಶ್ ಇರುತ್ತೆ. ನೆಕ್ಸ್ಟ್ ಸ್ಪಾ ಅಂದ್ರೆ ಆಯಿಲ್ ಮಸಾಜ್, ಎಕ್ಸ್ಟ್ರಾ ಆಯಿಲ್ ಮಸಾಜ್ ಇರುತ್ತೆ, ಕಲರಿಂಗ್ ಇರುತ್ತೆ, ಹೇರ್ ಕಲರಿಂಗು, ಏನೇನೋ ಇರುತ್ತೆ. ಹೇಳು ನೀಟಾಗಿ. ಅಲ್ಲುಜಿಸ್ತಾರೆ ನೀಟಾಗಿ, ಕಿವಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ, ಇನ್ಸೈಡ್ ಇಯರ್ಸ್ ಕ್ಲೀನ್ ಮಾಡ್ತಾರೆ. ಆಮೇಲೆ ಏನಾದರೂ ಸ್ಟೇನ್ಸ್ ಇದ್ರೆ ರಿಮೂವ್ ಮಾಡ್ತಾರೆ. ನಾಯಿಗಳಿಗೆ ಜನರಲಿ ಕಣ್ಣ ಹತ್ರ, ಬಾಯಿ ಹತ್ರ ಎಲ್ಲ ಸ್ಟೇನ್ಸ್ ಆಗಿರುತ್ತೆ, ಡೂಲ್ ಮಾಡಿ ಇಲ್ಲ ಕಣ್ಣಲ್ಲಿ ನೀರು ಬಂದು ಇಲ್ಲ ಕೊಳೆ ಆಗುತ್ತೆ, ಅವೆಲ್ಲ ಕ್ಲೀನ್ ಮಾಡ್ತಾರೆ. ಮತ್ತೆ ನೀಟಾಗಿ ಆಯಿಲ್ ಹಾಕಿ ಫಸ್ಟ್ ಅದೇನು ಪ್ರೊಸೀಜರ್ ಹೇಳ್ದಲ್ಲ ಅದನ್ನ ಹೇಳು. ಆಯಿಲ್ ಅಂದ್ರೆ ಫಸ್ಟ್ ಆಯಿಲ್ ಮಸಾಜ್ ಇರುತ್ತೆ. ಆಯಿಲ್ ಮಸಾಜ್ ಅಲ್ಲಿ ನಿಮಗೆ ಆರೋಮ್ಯಾಟಿಕ್ ಆಯಿಲ್ ಮಸಾಜ್ ಇರುತ್ತೆ, ಟಿಕ್ಸ್ ಬಗ್ಸ್ ಫ್ರೀ ಮಸಾಜ್ ಇರುತ್ತೆ, ಅದು ನೀವು ಆಯಿಲಲ್ಲಿ ಮಾಡ್ತಾರೆ. ಅದರ ಎಷ್ಟೊಂದು ಇರುತ್ತೆ. ಮತ್ತೆ ಮೈ ಕೈ ನೋವು ಇದ್ರೆ ಅದು ಮಸಾಜ್ ಮಾಡ್ತಾರೆ. ಆಯಿಲ್ ಅದು ವಯಸ್ಸಾಗಿರೋ ನಾಯಿಗಳಿಗೆ ಮಾಡಿಸ್ತಾರೆ, ದೊಡ್ಡ ನಾಯಿಗಳಿಗೆ ಸ್ವಲ್ಪ ಫ್ರೀ ಆಗಲಿ ಅಂತ ಅಷ್ಟೇ. ಅದು ಫಸ್ಟ್ ಮಸಾಜು, ಆಮೇಲೆ 1 ಅವರ್ ಮಾಡ್ತಾರೆ. ಅದಾದ್ಮೇಲೆ ನಾರ್ಮಲ್ ವಾಶ್ ಮಾಡ್ತಾರೆ. ಅದಾದ್ಮೇಲೆ ಡ್ರೈ ಮಾಡಿ, ಹೇರ್ ಸ್ಟೈಲ್ ಮಾಡಿ, ಹೇರ್ ಕಟ್ ಮಾಡಿ, ಮತ್ತೆ ವಾಶು ಕಂಡೀಷನರ್. ಇದೆಲ್ಲ ಫುಲ್ ಪ್ರೊಸೀಜರ್ ಆಗುತ್ತೆ. ಅಟ್ಲೀಸ್ಟ್ ಒಂದು 3 to 4 hours ಬರುತ್ತೆ. 3 to 4 hours ಆಲ್ಮೋಸ್ಟ್ ಲೈಕ್ 5,000 ಅಲ್ಲ, 5 to 6,000 ಆಗುತ್ತೆ. ಏನೇನು ಪ್ರೊಸೀಜರ್ ಹೇಳ್ತಾರೆ ಇದನ್ನೆಲ್ಲ ಫುಲ್ ಮಾಡಿಸೋಕ್ಕೆ. ಇದನ್ನ ನಾವು ಯೂಶಲಿ 2 months 3 months ಒಂದ್ಸಲ ಇದು ಮಾಡಿಸ್ತೀವಿ, ಫುಲ್ ಮಸಾಜು ಏನೇನು ಹೇಳ್ದೆ ಅದೆಲ್ಲ. ಅದು ಬಿಟ್ಟು ನಾರ್ಮಲ್ ಹೇರ್ ಕಟ್ ಹೇಳಿದ್ನಲ್ಲ, ಹೇರ್ ಕಟ್ ಬಂದು ಗ್ರೂಮಿಂಗ್ ಬಂದು ಯಾವಾಗ ಬೇಕು ಅವಾಗ ಮಾಡ್ಸ್ಕೊತೀವಿ. ಅವಳು ಹೇರ್ ಹೆಂಗೆ ಬೆಳೆದಿದೆ ಅದು ನೋಡ್ಕೊಂಡು ಮಾಡ್ಸ್ಕೊತೀವಿ. ಅದು ಎಷ್ಟಾಗುತ್ತೆ ಸಂಜು ಗ್ರೂಮಿಂಗ್? 3,000. ಅದು 3,000 ಆಗುತ್ತೆ. ನಿಮಗೆ 1,000ಕ್ಕೂ ಇದೆ, 1,000ಕ್ಕೂ ಇದೆ, 3,000ಕ್ಕೂ ಇದೆ, 5,000ಕ್ಕೂ ಇದೆ, 15,000ಕ್ಕೂ ಇದೆ. ಎಲ್ಲ ಹೋಗ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ಕ್ವಾಲಿಟಿ ಸರ್ವಿಸ್ ಬೇಕು ಅಂತ ಊಟ ಎಲ್ಲ ಮಾಡಿಸಿ, ಬಾಯೆಲ್ಲ ಒರೆಸಿ, ಸ್ನಾನ ಮಾಡಿಸಿ ಕಳಿಸ್ತಾರೆ. ಅದ್ರ ಕಡೆ ಹೋಗ್ತೀಯಾ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಅವ್ರು ಯಾವ ಥರ ಮಿಷಿನ್ ಇಟ್ಕೊಂಡಿರ್ತಾರೆ, ಯಾವ ಥರ ಫೆಸಿಲಿಟೀಸ್ ಕೊಡ್ತಾರೆ, ಸೊ ಅದ್ರ ಮೇಲೆ ಕಾಸ್ಟ್ ಬೇರೆ ಆಗುತ್ತೆ. ಸೊ ನಾವು ಎಷ್ಟು ಕೊಡ್ತೀವಿ, ನಾವು ಹಿಂಗೆ ಮಾಡಿಸ್ತೀವಿ, ಅದನ್ನ ಹೇಳ್ತಾ ಇದ್ದೀನಿ. ಹೊಡಿತಾನೆ ಇದೆ ಅವಾಗಿಂದ. ಅದು ಹೆಂಗೋ ಫಿಕ್ಸ್ ಮಾಡೋಣ ಉದ್ದು ಹಾಕೊಂಡು ಅನಿಸುತ್ತೆ ಬೇರೆ ಕಾಲದ್ದು. ಓಕೆ, ಅದು ಬಿಟ್ಟು ನಾರ್ಮಲ್ ವಾಶ್ ಅಂದರೆ 1,000ದಿಂದ 2,000ವರೆಗೂ ಆಗುತ್ತೆ. ನಾವು ಕೊಡೋ ಹತ್ರ ಹೇಳ್ತಿರೋದು.
ಸೊ ಇವಾಗ ತೋರಿಸ್ತೀನಿ ಈ ವಿಡಿಯೋದಲ್ಲಿ ಎಲ್ಲಿ ಕೊಟ್ಟಿದ್ದೀನಿ ಅಂತ ನೋಡಿ ಮುಂದೆ. ಸೊ ಅಲ್ಲಿ 1 to 2,000 ಅಷ್ಟಾಗುತ್ತೆ. ಅದನ್ನು ಯೂಶಲಿ ಇದು ಸಿಯಾಕತೈತೆ ಅದು ಸಿಯಾಕತೈತೆ ಎರಡರಲ್ಲಿ. ಅದು ಬಂದು ಯೂಶಲಿ 15 ಡೇಸ್ಗೊಂದ್ಸಲ, 15 ಅಥವಾ 1 ತಿಂಗಳಿಗೊಂದ್ಸಲ ವಾಶ್ ಮಾಡ್ಕೊತೀವಿ. ಸೊ ಮೊದಲೆಲ್ಲ ನಾವೇ ವಾಶ್ ಮಾಡ್ತಿದ್ವಿ ಮನೇಲಿ. ಇಲ್ಲಿ ನಮ್ಮದು ವಾಶ್ರೂಮಲ್ಲಿ ಹೋಗಿ ವಾಶ್ರೂಮ್ದು ಕಬೋರ್ಡ್ ಇರುತ್ತಲ್ಲ, ಅದನ್ನ ತೆಗೆದು ನೋಡಿದ್ರೆ ಒಂದು ಟ್ರೇ ಫುಲ್ಲು ಎಲ್ಸಾ ಇದೆ. ಅವಳಿಗೆ ಆಗ್ತಾ ಇರೋ ಕಂಡೀಷ್ನರ್ ಇಲ್ಲ, ಅವಳಿಗೆ ಆಗ್ತಾ ಇರೋ ಶಾಂಪೂ ಇಲ್ಲ. ಅವಳಿಗೆ ಎಷ್ಟು ಕಾಸ್ಟ್ಲಿದ್ದೆಲ್ಲ ತಂದು ಹಾಕಿ ಎಲ್ಲ ಮಾಡ್ತಿದ್ವಿ. ಬಟ್ ಇಟ್ ಟೇಕ್ಸ್ ಲಾಟ್ ಆಫ್ ಟೈಮ್. ಸೊ ಇವಾಗ ಇಬ್ಬರು ಮಕ್ಕಳಿರೋದ್ರಿಂದ ಜಾಸ್ತಿ ಒಂದು 2-3 ಅವರ್ ಆಗುತ್ತೆ ನೀಟಾಗಿ ಕ್ಲೀನ್ ಮಾಡಿ ಡ್ರೈ ಮಾಡೆಲ್ಲ ಮಾಡೋದಕ್ಕೆ. ಸೊ ಅದಕ್ಕೆ ಮಾಡೋದಿಲ್ಲ ಅಷ್ಟೇ ನಾವು, ಇಲ್ಲಾಂದರೆ ಮೊದಲೆಲ್ಲ ಮಾಡ್ತಿದ್ವಿ ನೀಟಾಗಿ. ಸೊ ಎಷ್ಟು ಮೇಂಟೆನೆನ್ಸು. ಆಮೇಲೆ ಇನ್ನೊಂದು ಹೇರ್ ಫಾಲಿಗೆ ಬಂದರೆ ಇಬ್ಬರು ಮಕ್ಕಳು ಇದ್ದಾರೆ. ಸೊ ನಾವು ಮೊದಲು ಅದನ್ನೇ ಯೋಚನೆ ಮಾಡ್ತಿದ್ದು. ನಮ್ಮ ಹತ್ರ ಮೊದಲು ಲ್ಯಾಬ್ರಿಡಾರ್ ಇದೆ ನಮ್ಮ ಹತ್ರ, ಇನ್ನೊಂದು ಊರಲ್ಲಿದೆ ಅದು. ಸೊ ಅದಕ್ಕೆ ಹೇರ್ ಫಾಲ್ ಜಾಸ್ತಿ. ಸೊ ಅದು ಫಸ್ಟ್ ಆ್ಯಕ್ಚುಲಿ ನಾವು ತಗೊಂಡಿದ್ದು. ಸೊ ಅದಕ್ಕೆ ತುಂಬ ಗುಡ್ಡೆ ಹಾಕಿರ್ತಾಳೆ. ಈ ಜಾಸ್ತಿ ಹೇರ್ ಫಾಲ್ಸ್ ಅಂದರೆ ಜಾಸ್ತಿ ಹೇರ್ ಫಾಲ್ಸ್. ಅದಕ್ಕೆ ಒಂದೊಂದು ಡಾಗ್ಗೆ ಒಂದೊಂದು ಪ್ರಾಬ್ಲಮ್ ಇರುತ್ತೆ ಅನ್ಸುತ್ತೆ ನನಗೆ. ಅವಳಿಗೆ ಇಯರ್ ಪ್ರಾಬ್ಲಮ್ಮು ಮತ್ತೆ ಹೇರ್ ಫಾಲ್ ಪ್ರಾಬ್ಲಮ್ ಇದೆ. ಹೇರ್ ಫಾಲ್ ಎಲ್ಲರಿಗೂ ಆಗುತ್ತೆ. ನಾರ್ಮಲ್ ಇದಕ್ಕೇನೆ ಲ್ಯಾಬ್ಗೆ ಅಷ್ಟೊಂದು ಹೇರ್ ಫಾಲ್ ಆಗುತ್ತೆ ಅವನ ಪ್ರಕಾರ ಅಷ್ಟೇ ಹೇರ್ ಫಾಲ್ ಆಗುತ್ತೆ ಅಂತ ಅವ್ನು ಹೇಳ್ತಾವನೆ. ಬಟ್ ಓವರ್ ಆಲ್ ನಮ್ಮ ಸ್ನೂಫಿ ಇಸ್ ಪ್ಯೂರೆಸ್ಟ್ ಬ್ರೀಡ್. ಬೇರೆ ಕಡೆ ಎಲ್ಲ ಲ್ಯಾಬ್ರಡಾರ್ ನೋಡಿದ್ರೆ ಎಮ್ಮೆ ತರ ಊದ್ಕೊಂಡಿರುತ್ತೆ, ಓವರ್ ಫೀಡ್ ಮಾಡಿರ್ತಾರೆ. ನಮ್ಮ ಹುಡುಗಿ ಆ ಥರ ಅಲ್ಲ, ಪ್ಯೂರ್ ಬ್ರೀಡ್. ಓವರ್ ಫೀಡ್ ಮಾಡಿದೆ ನೋಡೋಕ್ಕೆ. ಆಯ್ತಾ? ಸೊ ಅದಕ್ಕೆ ಯೋಚನೆ ಮಾಡ್ತಾ ಇದ್ವಿ, ಕೂದಲು ಬೀಳ್ದೇ ಇರೋ ಅಂತ ಡಾಗ್ಸೇ ಬೇಕು ಅಂತ, ಆಮೇಲೆ ಈಸಿ ಮೇಂಟೆನೆನ್ಸ್ ಆಗೋ ಅಂಥದ್ದು ಬೇಕು ಅಂತ. ಆ್ಯಂಡ್ ಫೈನಲಿ ನಾನು ಕನ್ಸೀವ್ ಆಗಿದ್ದಾಗ ತೊಗೊಂಡಿದ್ದು. ಸೊ ಇದನ್ನ ಸೆಲೆಕ್ಟ್ ಮಾಡಿದಂತು. ಸೊ ಅವಳಿಗೆ ಹೇರ್ ಫಾಲ್ ಆಗೋದಿಲ್ಲ. ನಮ್ಗೆ ಹೆಂಗೆ ಈಗ ಕೂದಲು ಬಾಚಿದ್ರೆ ಬಾಚಣಿಗೆಯಲ್ಲಿ ಹೇರ್ ಇರುತ್ತಲ್ಲ, ಸೊ ಆ ಥರನೇ ಬರೋದು ಅವಳಿಗೂ. ಸೊ ಹೇರ್ ಫಾಲ್ ಏನೂ ಆಗೋದಿಲ್ಲ. ಸೊ ಈಸಿ ಮೇಂಟೆನೆನ್ಸೂ ಅಷ್ಟೇ. ಸೊ ಅವಳಿಗೇನು ಡೈಲಿ ಒಂದ್ಸಲ ಬೆಳಗ್ಗೆ ಈಚೆ ಕರ್ಕೊಂಡೋಗಿ ಒಂದು ರೌಂಡ್ ಹಾಕಾಕ್ಸಿ ಪಾಟಿ ಮಾಡಿಸ್ಕೊಂಡು ಬಂದರೆ ಆಯಿತು. ಸೊ ನೀಟಾಗಿ ಪಾಟಿ ಟ್ರೈನು ಮಾಡಿದ್ದೀವಿ ಅವಳಿಗೆ. ಮಾಡಿದ್ದಾನೆ ಇವನೇ, ಚಿಕ್ಕ ವಯಸ್ಸಿಂದನೂ ಪಾಟಿ ಟ್ರೈನ್ ಮಾಡಿದ್ದೀವಿ. ಸೊ ಅದು ಡ್ರೈ ಶೀಟ್ಸ್ ಬರುತ್ತೆ, ಅದನ್ನ ನಾವು ಅಲ್ಲಿ ಬಾಲ್ಕನಿಯಲ್ಲಿ ಹಾಕ್ಬಿಟ್ಟಿರ್ತೀವಿ ಡ್ರೈ ಶೀಟ್ಸು. ಸೊ ಏನಾದರೂ ಸೂಸು ಮಾಡಬೇಕು ಅಂದರೆ ಸೌಂಡ್ ಮಾಡ್ತಾಳೆ. ಬಾಗಿಲೇನಾದರೂ ಕ್ಲೋಸ್ ಆಗಿದ್ರೆ ಬಾಗಿಲು ಓಪನ್ ಮಾಡಿಕೊಟ್ರೆ ಹೋಗಿ ಸೂಸು ಮಾಡಿಬಿಡ್ತಾಳೆ. ಸೊ ಸೂಸು ಅಲ್ಲೇ ಮಾಡ್ತಾಳೆ ಯೂಶಲಿ. ಪಾಟಿ ಬೈತಾಳೆ, ಬಾಗಿಲು ತೆಗ್ದಿಲ್ಲ ಅಂದರೆ ಬಂದು ಬೈತಾಳೆ, ಬಾಗಿಲು ತೆಗೀರಿ ಅಂತ. ನೀರು ಖಾಲಿ ಆದರೆ ಅವಾಗಲೂ ಬೈತಾಳೆ, ಊಟ ಹಾಕಿಲ್ಲ ಅಂದರೆ ಅದಕ್ಕೂ ಬೈತಾಳೆ, ನೇನು ತಿಂತ ಇದ್ರೆ ಕೊಟ್ಟಿಲ್ಲ ಅಂದರೆ ಅದಕ್ಕೂ ಬೈತಾಳೆ, ಆಟ ಆಡ್ಸೋದಕ್ಕೂ ಬೈತಾಳೆ ಅವಳು. ಆ್ಯಕ್ಚುಲಿ ಇವಾಗ ನನಗೆ ಆಟ ಆಡಿಸ್ಬೇಕು ಅಂತ ಅದಕ್ಕೂ ಬೈತಾಳೆ. ಸೊ ಅವಳ ಹತ್ರ ಡಿಮ್ಯಾಂಡಿಂಗ್ ಈಗ ಅವಳು ಫುಲ್ಲು ಅಡಲ್ಟ್ ಆಗಿದ್ದಾಳಲ್ಲ. 2.5 years 3 years ಆಗಿದೆ ಅವಳಿಗೆ. 3+ years 4 years. ಸೊ 4 years ಆಗಿದೆ ಅವಳಿಗೆ. ಸೊ ಅಡಲ್ಟ್ ಅವಳು. ಸೊ ಶಿ ನೋಸ್ ವಾಟ್ ಟು ಡೂ ಅನ್ನೋದು. ಟೀನೇಜರಾ? ಅಡಲ್ಟ್ ಅಂದರೆ 8 ವರ್ಷ. ಹೌದಾ? ಸೊ ಟೀನೇಜರ್ ಸ್ಟೇಜ್ ಅವಳಿಗ. ಸೊ ಡಿಮ್ಯಾಂಡಿಂಗ್ ಸ್ಟೇಜಲ್ಲಿ ಇರ್ತಾಳೆ ಅವಳು. ಏನು ಬೇಕಂತ ಅವಳು ಮಾಡಿಸ್ಕೊಂತಾಳೆ ಆರಾಮಾಗಿ. ಸೊ ಅದು ಬಿಟ್ಟು ಟ್ರೈನಿಗೆ ಬಂದರೆ ಎಕ್ಸ್ಟ್ರಾ ಬೇರೆ ಕಡೆ ಎಲ್ಲ ಹೋಗಿ ಆ ಥರ ಎಲ್ಲ ಟ್ರೈನ್ ಮಾಡಿಲ್ಲ, ಇವನೇ ಟ್ರೈನ್ ಮಾಡಿರೋದು. ಸೊ ಅದು ನೀಟಾಗಿ ಮಾತು ಕೇಳ್ತಾಳೆ. ಆ್ಯಕ್ಚುಲಿ ನೀಟಾಗಿ ಮಾತು ಕೇಳ್ತಾಳೆ. ಯಾರಾದರೂ ಬಂದರೆ ಈಗ ಚಿಕ್ಕ ಮಕ್ಕಳೆಲ್ಲ ಇರೋದ್ರಿಂದ, ಅಥವಾ ಚಿಕ್ಕ ಮಕ್ಕಳು ನಮಗೂ ಇರೋದ್ರಿಂದ ಬೆಳೆಸೋದ್ರಿಂದ ಅವ್ರಿಗೆ ಟ್ರೈನ್ ಮಾಡಿರೋದು ಹೆಂಗೆ ಅಂದರೆ ಬಾಯಲ್ಲಿ ಕೈ ಹಾಕಿದ್ರೂ ಕಚ್ಚಬಾರ್ದು, ಆ ಥರ ಟ್ರೈನ್ ಮಾಡಿರೋದು. ಸೊ ಅವಳು ನೋಡ್ತಾಳೆ ಬಿಹೇವಿಯರ್, ಆ ಕಡೆಯಿಂದ ಎನರ್ಜಿ ಹೆಂಗೆ ಬರ್ತಿದೆ ಅಂತ. ಸೊ ಯೂಶಲಿ ಯಾರಿಗೂ ಬಗ್ಳೋದಿಲ್ಲ, ಎಷ್ಟು ಇರಿಟೇಟ್ ಮಾಡಿದ್ರೂ ಕಚ್ಚೋದಿಲ್ಲ, ಏನೂ ಮಾಡೋದಿಲ್ಲ. ಶಿ ಇಸ್ ವೆರಿ ಗುಡ್. ಬಂದ್ವಿ ಶೆಲ್ ಹತ್ರ, ವೈಪರ್ ಚೆಕ್ ಮಾಡಿಸ್ಕೊಂತವನೆ. ವೈಪರ್ ಹಾಕ್ಸ್ಕೊಂಬಂದವನೆ ಈಗ ಮೊನ್ನೆ. ಅದೇನಾಗ್ತೈತೆ, ಹಿಂಗೆ 2 ವೈಪರ್ ಇದೆಯಲ್ಲ, ಇದ್ರದ್ದು ಇದಕ್ಕೆ ಟಚ್ ಆಗಿ ಸೌಂಡ್ ಬರ್ತೈತೆ. ಸಂಜೆ ಹೆಂಗೆ ಟ್ರೈನ್ ಮಾಡಿದ್ದಾನೆ ಅಂದರೆ ಬಾಯೊಳಗಡೆ ಕೈ ಹಾಕಿದ್ರು ಕಚ್ಚೋದಿಲ್ಲ ಅವಳು. ಬಾಯೊಳಗಡೆ ಕೈ ಇಟ್ಟರೆ ಯಾರು ಕಚ್ಚಲ್ಲ, ಬಾಯೊಳಗಡೆ ಕೈ ಇಟ್ಟು ಟಾರ್ಚರ್ ಕೊಟ್ಟರು ಕಚ್ಚಲ್ಲ. ಟಾರ್ಚರ್ ಕೊಟ್ಟರು ಕಚ್ಚೋದಿಲ್ಲ ಅವಳು. ಬಾಯೊಳಗಡೆ ಕೈ ಇಟ್ಟು ಟಾರ್ಚರ್ ಕೊಟ್ಟರು ಕಚ್ಚೋದಿಲ್ಲ. ಅಷ್ಟು ಗುಡ್ ಗರ್ಲ್ ಅವಳು. ಸೊ ಅಷ್ಟು ನೀಟಾಗಿ ಟ್ರೈನ್ ಮಾಡಿದ್ದಾನೆ ಅವನು.
ಟ್ರೈನೆಲ್ಲ ನಾವು ಮನೆಯಲ್ಲೇ ಮಾಡಿರೋದು, ಅವನೇ ಸಂಜುನೇ ಎಲ್ಲ ಮಾಡಿರೋದು. ಊಟಕ್ಕೆ ಬಂದರೆ ಚೇಂಜ್ ಮಾಡ್ತಾ ಇರ್ತೀವಿ ಅವಾಗ ಒಂದ್ಸಲ ನಾರ್ಮಲ್ ಫುಡ್ ಕೊಡ್ತೀವಿ. ನಾರ್ಮಲ್ ಫುಡ್ ಅಂದರೆ ಫುಡ್ಡು ಏನು ಬಾಕ್ಸ್ ಒಳಗಡೆ ಬರುತ್ತಲ್ಲ, ರಾ ಫುಡ್ಡು ಕೊಡ್ತೀವಿ. ಡಾಗ್ ಫುಡ್ ಬರುತ್ತಲ್ಲ ಅದನ್ನು ಕೊಡ್ತೀವಿ. ಡಾಗ್ ಫುಡ್ಡು ಅದನ್ನು ಕೊಡ್ತೀವಿ. ಇಲ್ಲಾಂದರೆ ಒಂದೊಂದ್ಸಲ ಚಿಕನ್ನು, ಎಗ್ಗು ಅದನ್ನು ಕೊಡ್ತೀವಿ. ಒಟ್ಟಿನಲ್ಲಿ ಮೇಯ್ನಾಗಿ ಏನು ಕೊಡೋದಿಲ್ಲ ಅಂದರೆ ಉಪ್ಪು ಕೊಡೋದಿಲ್ಲ, ಖಾರ ಕೊಡೋದಿಲ್ಲ, ಮತ್ತು ಉಪ್ಪು ಖಾರ ಹಾಕಿರೋದು ಏನು ಕೊಡೋದಿಲ್ಲ, ಸ್ವೀಟ್ ಶುಗರ್ ಕೊಡೋದಿಲ್ಲ, ಆಮೇಲೆ ದ್ರಾಕ್ಷಿ, ಸೊ ಈ ಥರದ್ದು ಏನು ಕೊಡೋದಿಲ್ಲ. ಅದು ಬಿಟ್ಟರೆ ಆಲ್ಮೋಸ್ಟ್ ಮಿಕ್ಕಿದೆಲ್ಲದೂ ಕೊಡ್ತೀವಿ. ಚಪಾತಿ ಇದೆಲ್ಲ ಕೊಡ್ತೀವಿ, ಲೈಟಾಗಿ ಒಂದು ಚೂರು ಕೊಡ್ತೀವಿ ಅಷ್ಟೇ. ಬಟ್ ಅವ್ರ ಮೇನ್ ಫುಡ್ ಬಂದರೆ ಟ್ರೀಟ್ ಥರ, ಅದನ್ನು ಹೇಳಿದ್ದು, ಲೈಟಾಗಿ ಟ್ರೀಟ್ ಥರ ಕೊಡ್ತೀವಿ ಅಷ್ಟೇ. ಅದು ಬಿಟ್ಟರೆ ಮೇಂಟೈನ್ ಮಾಡ್ಬೋದು ಈಸಿಯಾಗಿ. ಮಕ್ಕಳಿದ್ರೆ ಇವಾಗ ಸ್ವಲ್ಪ ಜಾಸ್ತಿ ನಮ್ಮದು ಕಾನ್ಸಂಟ್ರೇಷನ್ ಎಲ್ಲ ಇಬ್ಬರು ಮಕ್ಕಳ ಮೇಲೆ ಹೋಗುತ್ತೆ. ಅದರಿಂದ ಸ್ವಲ್ಪ ಕಡಿಮೆ ಆಗೈತೆ ಒಂದು ಸ್ವಲ್ಪ ಫೀಲಿಂಗು, ಇವಳ ಮೇಲೆ ಟೈಮ್ ಸ್ಪೆಂಡ್ ಮಾಡ್ತಿಲ್ವಲ್ಲ ಅನ್ನೋ ಫೀಲಿಂಗ್ ಐತೆ ನಿಜ ಹೇಳಬೇಕು ಅಂದರೆ. ಅದು ಬಿಟ್ಟರೆ ಇನ್ನೊಂದು ಸ್ವಲ್ಪ 1 year ಆಗಬೇಕು, ಒಂಚೂರು ಅವಳು ದೊಡ್ಡವಳಾದರೆ 3 ಜನದ ಮೇಲೂ ಈಕ್ವಲ್ ಕಾನ್ಸಂಟ್ರೇಷನ್ ಕೊಡ್ಬೋದು. ಇವಾಗ ಅವಳು ಚಿಕ್ಕವಳಿರೋದ್ರಿಂದ ಅವಳ ಮೇಲೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ನು. ಅದು ಬಿಟ್ಟರೆ ಇವಳಿಗೆ ಏನೇನು ಮಾಡಿದ್ದೀವೋ ಲೆಕ್ಕನೇ ಇಲ್ಲ. ಇವಳಿಗೆ ಹಾಕ್ತಾ ಇರೋ ಬಟ್ಟೆಗಳಿಲ್ಲ, ಇವಳು ಕರ್ಕೊಂಡು ಹೋಗ್ದಿರೋ ಪ್ಲೇಸ್ಗಳಿಲ್ಲ. ನಾವು ಊಟ ಮಾಡೋ ರೆಸ್ಟೋರೆಂಟೂ ಡಾಗ್ ಫ್ರೆಂಡ್ಲಿನೇ ನೋಡ್ತಿದ್ದಿದ್ದು ನಾವು. ಟ್ರಿಪ್ಗಳು ಎಲ್ಲ ಟ್ರಿಪ್ಪು ಆಲ್ಮೋಸ್ಟ್ ಕರ್ಕೊಂಡು ಹೋಗಿರ್ತಿದ್ವಿ. ಸೊ ಯಾ ಶಿ ಈಸ್ ಲೈಕ್ ಅ ಫ್ಯಾಮಿಲಿ. ಆಲ್ಮೋಸ್ಟ್ ನಮ್ಮ ಫಸ್ಟ್ ಮಗಳು ಅವಳು. ಎಲ್ಲದನ್ನು ಮಾಡಿ ಎಷ್ಟಾಗುತ್ತೆ ನಮ್ಮ ಕೈಲಿ ಎಲ್ಲದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಯಾವಾಗಲೂ ಅವಳನ್ನ ಕನ್ಸಿಡರ್ ಮಾಡೋಕ್ಕೆ, ನಾವು ಏನಾದರೂ ಮಾಡಬೇಕು ಅಂದರೆ ಅವಳನ್ನ ಕನ್ಸಿಡರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅಷ್ಟೇ. ನಾನು ಆಲ್ಮೋಸ್ಟ್ ಎಲ್ಲದೂ ಹೇಳಿದ್ದೀನಿ ಅನ್ಸುತ್ತೆ. ಸಂಜು, ವಾಂಟ್ ಟು ಟೆಲ್ ಎನಿಥಿಂಗ್ ಅಬೌಟ್ ಯುವರ್ ಮಗಳು? ಮಗಳು ಇಸ್ ಗುಡ್ ಗರ್ಲ್. ಇವಾಗ ಹೆಂಗಿದಾಳೆ ತೋರಿಸ್ತೀನಿ ತಡೀರಿ. ಆಮೇಲೆ ವಾಶ್ ಆದಮೇಲೆ ಹೇರ್ ಕಟ್ ಹೇಳಿದ್ದೆ ಇವತ್ತು. ಹೇರ್ ಕಟ್ ಇಲ್ಲ, ಬೇಡ. ಹೇರ್ ಕಟ್ ಮಾಡಿಸು ಚಳಿಗಾಲ ಬರುತ್ತೆ, ಸುಮ್ಮನೆ ಇಷ್ಟು ಮಾಡಿಸು. ಡಿಸೆಂಬರ್ ಬೇಡ, ಏನು ಗೊತ್ತಾ, ನಮ್ಮ ಮನೇಲಿ ಜಾಸ್ತಿ ಫೈಟ್ ಆಗೋದೇ ಅವಳು ಹೇರ್ ಕಟ್ ವಿಷಯಕ್ಕೆ. ನಾನು ಮಾಡಿಸು ಅಂತ ಅವ್ನು ಬೇಡ ಅಂತ, ನಾನು ಮಾಡಿಸು ಅಂತ ಅವ್ನು ಬೇಡ ಅಂತ. ಇದಕ್ಕೆ ಜಗಳ ಆಡಿ ಎಷ್ಟು ಸಲ ಜಗಳ ಆಡಿದ್ವು. ಸೂಪರ್ ಕಟಿಂಗ್ ಮಾಡ್ತಿದ್ದೆ, ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಹುಡುಗಿ ತಲೆ ಎಲ್ಲ ನನ್ನ ತಂಗಿ ಕಟಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಇಲ್ಲೆಲ್ಲ ಮಾಡಿ ಅದಕ್ಕೆ ಅದು ನೀಟಾಗಿ ಕಾಣಿಸ್ತು. ಆ್ಯಕ್ಚುಲಿ ಎಷ್ಟೊಂದು ಅವಳದು ಇಮೇಜಸ್ಗಳಿದ್ದಾವೆ, ಹೇರ್ ಕಟ್ ಮಾಡಿರೋದು, ಅವಳು ಬಟ್ಟೆ ಹಾಕೊಂಡಿರೋದು, ಅದನ್ನೆಲ್ಲ ಇಲ್ಲಿ ಹಾಕ್ತೀನಿ ನೋಡಿ, ಒನ್ ಬೈ ಒನ್ ಇಮೇಜಸ್ಸು. ಮುಗಿತಾ? ವಿಡಿಯೋ ಮಾಡ್ಬೋದಾ ನಾನು? ಥ್ಯಾಂಕ್ ಯು ಚಿನಿ. ಇಲ್ಲಿ ನೋಡಿ, ಈ ಥರ ಇದ್ದಾಳೆ ಇವಾಗ. ಕರ್ಕೊಬಂದ್ಮೇಲೆ ಗಮ್ ಅಂತಿರ್ತಾಳೆ. ಹಾಯ್ ಎಲ್ಸು. ಬಿಡ, ಅವ್ರಿಗೂ ಬೈಕ್ ಹಾಕೊಳ್ಕೊ, ಏನು ಸ್ವಲ್ಪ ಕೇಳಿಸುತ್ತೆ ಲೈಟೆಲ್ಲ ಬೈಕ್. ಸೊ ಇವಳಿಗೆ ಕಲರಿಂಗು ಇದು ಪರ್ಮನೆಂಟ್ ಕಲರು, ನಾವು ಕಲರ್ ಮಾಡಿರೋದಲ್ಲ, ಗ್ರೂಮಿಂಗ್ ಕೊಡ್ತೀವಲ್ಲ, ಸೊ ಅವ್ರ ಹತ್ರ ಮಾಡಿಸಿರೋದು ಕಲರಿಂಗ್. ಇದು ಕೂದಲು ಬೆಳ್ಕೊಂಡು ಹೋದ್ಮೇಲೆ ಹೋಗುತ್ತೆ ಅಷ್ಟೇ, ಪರ್ಮನೆಂಟ್ ಕಲರೇ. ಸೊ ಬಾಡಿ ಎಲ್ಲ ಗ್ರೀನ್ ಮಾಡಿಸಿದ, ಪಿಂಕ್ ಮಾಡಿಸಿದ್ದಾನೆ, ಕಾಲು ಮಾತ್ರ ಗ್ರೀನ್ ಮಾಡಿಸಿದ್ದಾನೆ. ಪಾಸ್ ಮಾತ್ರ ಇಷ್ಟು ಮಾತ್ರ ಗ್ರೀನು, ಫುಲ್ ಬಾಡಿ ಎಲ್ಲ ಇದು. ಸೊ ಫೇಸ್ದು ಇದೆಲ್ಲ ಸ್ವಲ್ಪ ಇತ್ತು, ಸ್ವಲ್ಪ ಎಲ್ಲ ಹೋಗಿದೆ, ವಾಶ್ ಆಗಿ ಇದಾಗೆಲ್ಲ ಹೋಗಿದೆ. ಅದು ಬಿಟ್ಟರೆ ಚೆನ್ನಾಗಿ. ಯಾರಾದರೂ ಹೊಸೊಬ್ರು ಮನೆಗೆ ಬಂದರೆ ಇವಳೇ ಫಸ್ಟ್ ಹೋಗಿ ಮಾತಾಡ್ತಾಳೆ, ಒಂಚೂರು ಬಗ್ಳೋದಿಲ್ಲ. ಅವಳು ನೋಡ್ತಾಳೆ ಹೆಂಗೆ, ಅವ್ರ ಎನರ್ಜಿ ಹೆಂಗೆ ಅಂತ ನೋಡ್ತಾಳೆ. ಅವ್ರೇನಾದ್ರು ಎದ್ರಕೊಂಡು ಒಂಥರ ಸಸ್ಪಿಷಿ ಆಗಿದ್ರೆ ಬಗಳ್ತಾಳೆ, ಅಂತ ಬಗಳ ಸ್ಟಾರ್ಟ್ ಮಾಡೋದು ಸ್ಟಾಪ್ ಮಾಡೋದಿಲ್ಲ. ಬಟ್ ಅದರ್ವೈಸ್ ಚಿಕ್ಕ ಮಕ್ಳು ಬಂದರೆ, ಇವ್ರು ಬಂದರೆ, ಯಾರು ಬಂದ್ರೂ ಸೇಫೇ. ನಾನು ಎಷ್ಟೊಂದು ಬೇರೆ ಕಡೆ ಶಿಡ್ಜು ಬೆಳೆಸೋದು ನೋಡಿದ್ದೀನಿ, ಎಷ್ಟು ಅಗ್ರೆಸಿವ್ ಆಗಿ ಬೆಳೆಸ್ತಾರೆ ಅಂದರೆ ಅದು ನಂಗೆ ಗೊತ್ತೇ ಇಲ್ಲ. ಅದು ನಾನು ನೀಟಾಗಿ ಕಟ್ಟಾಕಿದ್ರೆ ಅಗ್ರೆಸಿವ್ ಆಗೇ ಆಗುತ್ತೆ ಡಾಗ್ಸು. ಕಟ್ಟಾಕಬಾರ್ದು ಡಾಗ್ಸ್ನ ಯಾವಾಗ್ಲೂ ಅಷ್ಟೇ. ಆ ಥರ ಎಲ್ಲ ನೋಡಿದ್ದೀನಿ.
ಅದಕ್ಕೆ ಕಂಪೇರ್ ಮಾಡಿದ್ರೆ ಐ ಥಿಂಕ್ ಶಿ ಇಸ್ ವೆರಿ ಗುಡ್, ವೆಲ್ ಬಿಹೇವ್ಡ್. ಮತ್ತೆ ಕತ್ಲೆ ಆಯಿತು. ಬಂತಿನ್ನೇನು ಎಲ್ಲೈತೆ ನೋಡಿ, ಈ ಥರ ಇಂಡಿಕೇಟರ್ ಹಾಕಿದ್ರೆ ಈ ಸೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ. ನಾವು ಹೋಗ್ತಿರೋದು ಆಯಿತು. ಕೆಮ್ಮದ ಕೆಮ್ಮು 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 ಈಗ ಆಯಿತು. ಮಳೆ ಸ್ಟಾರ್ಟ್ ಆಗೋಯ್ತು ನೋಡಿ, ಕತ್ಲೆ ಫುಲ್ಲು. ಅವಾಗಿಂದ ಕಂಟಿನ್ಯೂಸ್ ಆಗಿ ಕೆಮ್ತಾವನ್ ಗುರು. ಮಾತಾಡಕ್ ಹೋದ್ರೆ ಕೆಮ್ತಾನೆ. ಕೆಮ್ಮಂದ್ರೆ ಏನು ಮಾಡೋಕ್ಕಾಯ್ತದ? ಹಿಡ್ಕೊಳಕ್ಕಾಯ್ತದ? ಹಿಡ್ಕೊಳಕಾಯ್ತದ. ಕತ್ಲೆ ಬೇರೆ ಏನು ಕಾಣಿಸೋದು ಇಲ್ಲ ಅಲ್ಲಿ ಫಸ್ಟ್ ಅದ್ರಲ್ಲಿ ಇವನ್ ಬೇರೆ ಮಾತಾಡ್ತಾವನೆ. ಓಕೆ, ಅದೇ ಕತ್ಲೆ ಆಗಿದೆ. ಅಪ್ಪ ಬೇಕು ಬೇಕು ಅಂತ ಮಾಡ್ತಿದ್ಯೇನು ನೀನು? ಈಗ ಕೊಟ್ಬಿಟ್ಟು ಬಂದ್ವಿ. ಬರೀ ಹೇರ್ ವಾಶ್ ಅಷ್ಟೇ ಮಾಡಕ್ಕೆ ಹೇಳಿದ್ದೀನಿ ಅವ್ರಿಗೆ. ಅಷ್ಟೇ ಕೊಡ್ಸ್ಬಿಟ್ಟು 1 hour ಆಗುತ್ತೆ ಯೂಶ್ವಲಿ. ಬರೀ ಹೇರ್ ಕಟ್ ಅಂದರೆ ಫುಲ್ ಎಲ್ಲ ನಾನು ಆಗಲೇ ಹೇಳಿದ್ನಲ್ಲ, ಫುಲ್ ಪ್ಯಾಕೇಜ್ ಮಾಡ್ಸೋಕ್ಕೆ ಅದಕ್ಕೊಂದು 3 hours ಆಗುತ್ತೆ. 3 to 4 hours ಆಗುತ್ತೆ. ಮಸಾಜು ಮತ್ತು ಹೇಳಿದ್ನಲ್ಲ ಅವನ್ನೆಲ್ಲ ಎಲ್ಲದು ಮಾಡೋದಕ್ಕೆ, ಟೋಟಲ್ ಮಾಡೋದಕ್ಕೆ. ಬಟ್ ಇವಾಗ ಜಸ್ಟ್ ಹೇರ್ ವಾಶ್ ಅಂದರೆ 1 hour ಆಗುತ್ತೆ. ಸೊ ಇಲ್ಲೇ ಮನೆ ಪಕ್ಕನೇ ಕೊಟ್ಟು ಬಂದಿದ್ದೀವಿ. ಒಂದು 15 minutes ಆಗುತ್ತೆ ಮನೆಯಿಂದ. ಸೊ ಮನೆಗೆ ಮತ್ತೆ ವಾಪಸ್ ಬರ್ತೀವಿ. ಮತ್ತೆ ಆದಮೇಲೆ ಇನ್ನೊಂದು 15 minutes ಇದೆ, ಮತ್ತೆ ಕಾಲ್ ಮಾಡ್ತಾರೆ. ಮತ್ತೆ ಇನ್ನೊಂದು 15 minutes ಇದ್ದಾಗ ಮತ್ತೆ ಕಾಲ್ ಮಾಡ್ತಾರೆ. ಮತ್ತೆ ಹೋಗಿ ಕರ್ಕೊಬಂದ್ರೆ ಆಯಿತು. ಅವ್ಳು ಬಂದಮೇಲೆ ಹೇರ್ ವಾಶ್ ಆಗಿರುತ್ತೆ ಅಷ್ಟೇ. ನಿಮ್ಗೇನು ಡಿಫ್ರೆನ್ಸ್ ತೋರಿಸಿದ್ರೆ ಗೊತ್ತಾಗೋದಿಲ್ಲ. ಬಟ್ ತೋರಿಸ್ತೀನಿ ಹೆಂಗೆ. ಸೂಪರ್ ಮಾಡಲಾಗಿರ್ತಾಳೆ, ಪಳ ಅಂತ ಹೊಳಿತಿರ್ತಾಳೆ. ಬಟ್ ಅದು ನಿಮ್ಗೆ ನೋಡೋಕ್ಕೆ ಅಷ್ಟೊಂದು ಡಿಫ್ರೆನ್ಸ್ ಕಾಣಿಸೋದಿಲ್ಲ, ಯಾಕಂದರೆ ಹೇರ್ ಕಟ್ ಮಾಡಿಸ್ತಿಲ್ಲ ಅಲ್ವಾ, ಅದಕ್ಕೆ. ಓಕೆ ಸರಿ, ನೋಡೋಣ ಆಮೇಲೆ ಎಂಡ್ ಮಾಡೋಣ ವ್ಲಾಗ್ನ. ಅಷ್ಟೇ ಕೊಟ್ಬಿಟ್ಟು ಮತ್ತೆ ವಾಪಸ್ ಮನೆ ಹೋಗ್ತಾ ಇದ್ದೀವಿ. ಆ ಕಡೆಯಿಂದ ಬರೋವಾಗ ಮತ್ತೆ ಕರ್ಕೊಂಡು ಹೋಗುವಾಗ ನಾನು ಬರೋದಿಲ್ಲ. ಇಬ್ಬರಲ್ಲಿ ಯಾರಾದ್ರೂ ಒಬ್ಬರು ಎದ್ದಿರ್ತಾರೆ. ಒಬ್ಬರಿಗೆ ಊಟ ಮಾಡಿಸಿ ಇನ್ನೊಬ್ರಿಗೆ ಊಟ ಮಾಡಿಸೋ ಅಷ್ಟರಲ್ಲಿ ಆಗೋದು. ನಾನು ಊಟ ಮಾಡಿಸೋ ಅಷ್ಟರಲ್ಲಿ ಆಗೋದಿಲ್ಲ. ಆಲ್ರೆಡಿ 1 ಗಂಟೆ ಆಯಿತು. ಇಬ್ಬರು ಮಲ್ಕೊಂಡಿದ್ರು ಇವಾಗ, ಅದಕ್ಕೆ ನಾನು ಬಂದಿದ್ದು ಇವತ್ತು. ಎಷ್ಟೊಂದು ದಿನ ಆಗಿತ್ತು ಅವಳನ್ನ ಈಚೆ ಕರ್ಕೊಂಡು ಹೋಗಿ ಎಲ್ಸಾನ. ಓಕೆ ಅಷ್ಟೇ. ಮನೆಗೆ ಬಂದಮೇಲೆ ಅವಳು ತೋರಿಸ್ತೀನಿ ಮುಂಚೆಲ್ಲ, ಆಮೇಲೆ ಇದು ಮಾಡೋಣ ವ್ಲಾಗ್ನ. ಇಲ್ಲಿ ಎಳ್ನೀರು ಕುಡಿಯೋಕ್ಕೆ ಅಂತ ನಿಲ್ಸಿದ್ದೀವಿ. ಇವನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ವಾಪಸ್ಸು. ನೋಡಿ ಹಿಂಗೆ ರೆಡಿಯಾಗಿದ್ದಾಳೆ. ಆವಾಗಲೇ ಬಂದ ಕಾರಲ್ಲಿ ಬಂದಲ್ಲ, ಈಗ ಬೈಕಲ್ಲಿ ಬಂದಿದ್ದೀವಿ. ಅವಳು ಆ ರೋಡು ಹೊಸ್ದಾಗಿತ್ತು, ಅಲ್ಲಿ ಕಾರಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಬೈಕಲ್ಲಿ ಬಂದಿದ್ದೀವಿ. ಹೆಂಗೆಗೋ ತಿರುಗಿಸ್ಬೇಡೋಗ್ರಿಗೆ ಯಾವುದನ್ನ ಸರಿಯಾಗಿ ಇಟ್ಕೋ. ಬೈಕಲ್ಲಿ ಬಂದಿದ್ದೀವಿ, ಬೇಕಾಗಿ ಕೊಡ್ತೀವಿ. ಸೊ ಚಿಕ್ಕ ಡಾಗ್ ತಗೊಂಡ್ರೆ ದಿಸ್ ಇಸ್ ಅಡ್ವಾಂಟೇಜ್. ಯು ಕ್ಯಾನ್ ಗೋ ಬೈ ಬೈಕ್ ಆರ್ ಅ ಕಾರ್. ಹಿಂಗಾಗಿದ್ದಾಳೆ ರೂಮಿಂದ. ಕಾಣಿಸ್ತಾವಳ ಏನೋ ಗೊತ್ತಿಲ್ಲ, ಫುಲ್ಲು ಬಿಸಿಲೈತೆ ಫುಲ್. ಅದಕ್ಕೆ ನೋಡಿ ಹಿಂಗೆ ಮಾಡ್ತಾವಳು ಬಿಸಿಲಿರೋದಕ್ಕೆ. ಬೇಗ ಹೋಗೋಣ. ಈಗ ತಾನೇ ನೆರಳಿತ್ತು ಗುರು, ಈಗಾಗಲೇ ಬಿಸಿಲು ಬಂದ್ಬಿಡ್ತು. ನಾಲ್ಗೆ ಈಚೆ ಬಿಡ್ತಾವಳು ನೋಡಿ. ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬೈಕಲ್ಲಿ ಹೋಯ್ತಾ ವಿಡಿಯೋ ಮಾಡ್ತಾಯಿದ್ದೀವಿ ಅನ್ಕೋಬೇಡಿ. ವಾಯ್ಸ್ ಕೇಳಿಸುತ್ತಾ ಇಲ್ವಾ ಅಂತಲೇ ಡೌಟ್ ನನಗೆ. ಸ್ಲೋವಾಗಿ ಹೋಗಕ್ಕೆ ಹೇಳಿದ್ದೀವಿ. ಇದು ಏರಿಯಾದ ಒಳಗಡೆನೇ ಇರೋದು, ಅದಕ್ಕೆ ಹೆಲ್ಮೆಟ್ ಹಾಕ್ಕೊಂಡಿಲ್ಲ ಅಷ್ಟೇ. ಆಫ್ಟರ್ ಅ ಲಾಂಗ್ ಟೈಮ್ ನಾವು ಬೈಕಲ್ಲಿ ಹೋಗ್ತಿರೋದು. ಒಂಥರ ಚೆನ್ನಾಗೈತೆ. ಎಲ್ಸ ಒಳಗಡೆ ಕೂತ್ಕೋ, ಕರೆಕ್ಟಾಗಿ ಕೂತ್ಕೋ. ಡೌನ್ ಮಾಡು ಮಗಳೇ. ಅವ್ನು ಸ್ಲೋವಾಗಿ ಹೋಗಕ್ಕೆ ಹೇಳಿದ್ದೀನಿ, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನಾವು ಡೇಟ್ ಮಾಡೋವಾಗ ಹಿಂಗೆ ಬೈಕಲ್ಲಿ ಓಡಾಡ್ತಾಯಿದ್ವಿ. ಕಾರ್ ತಗೊಂಡ್ಮೇಲೆ ಬಿಟ್ಟಿದ್ದೀವಿ. ಇಟ್ ಇಸ್ ಫನ್ ಗೈಸ್, ಇಟ್ ಇಸ್ ಫನ್.